sekarang. Nah, ini mau ini kan? Pastor Presti, kalau saya itu kalau pura nama sumberan Karnataka dan Sumatera tekan tanah danda Sumatera segala itu pura Sumatera itu ada itu pura rasa mata tadi pati utama perisara samdrasnya kita Presti lapisilo itu tanah danda kiri dijolo bala nama Karnataka itu cipto zaman ke bala Karnataka itu dari dijolo nama bala emas itu sampai boleh tak bisa pun agak sama saja. Kaya ni, aneka esensi citer kuantan tak, sama orang dia lalu, orang cipta nirmana kerana, dulu emba, oleh atuk pada cipta nirmana mandi, kerana orang nirdesha mana kau dah itu, beri nirdesha kerana kuantiti itu dijodoh, macam saya dijodoh. Ada tahu nirdesha kerana itu kondo, mana pun nirdesha kerana ini kerana macam itu jadi mana tuan tuan. Aduh, pada ni mana kita makan lagi, tapi sesi rasa macam ni, tapi ya, tapi kalau ini cipta tu mungkin senang sekali kita bicara, tapi ya, dari desa saya pun, dari orang. Macam tu pada sembuh mana, dinaik mana kita ni, hanya sesuatu. Kadre, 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 nama rasa, rasa macam ni, mana kiri proses tahu kiri, ada antar rasa macam ni, tahu kiri juga. साधने साधने इंद्र सिक्कते जन्त पारा ताजे सिरोडू नीने त्रिज्य पंद्र जो परमात्मा बड़े काश को आड़ रही थी ताकि मस साधने के संदर्भ गौर बांधा मैं बास होने दें अगर ये सारे ये दूल्हे चित्र के प्रशस्त बंदे ये चित्र रंग के कारण चित्र रंग के उन संदर्भ गौर बांधा मैं बास होने दें अगर ये थी सम सम पढ़ दिया तो बोल देगा इधर नाम हो ये चित्र सार चित्र करना नाम हो कमर्शियल साल के सकार हो देगा इधर जो उनको रानी में दर्शन देश सम अगर तो मात्र पद प्रशस्ति को देखने आ इतना हेड दर्शन किया प्रशस्ति समारोह के मुंचे पर समंसा नंगे उस चित्र को बोल देगा इतना हेड का चित्र ये अब से நம் யாரப்பாத்தாயாகையேனும் குடா நிருந்து கலாவிருந்து अंतर मात्र मार्ग साथ जाते हैं क्योंकि हम जो दिग्रस का स्तब्ध लेते हैं उद्देश्य को कारण चित्र में लेकर आड़ खस्ता नहीं है आम आम महान उद्देश्य को पूरा और बाँधो तुम चित्र आया नहीं होने दो महान तो नवनीता Mike sir. इधर नम्मा मले हब्बा करना चित्र दवाने चित्र मंडले हब्बा करेली के लोग इतना करे ऐसे हमारे ज़ल्ला बंदों में ज़्यादा जन सेव का है ज़्यादा तो पक्के लोग ला बंदी लाई थी आदर पूरा नम्मा देख लो आमो इशो ज़्यादा तो बेगने मर गए करना इतना इधर हमारे शरीर हम इतना अरे कोस नल्ला वाड़े से वाड़े निर्दय ने बुरस कोड़े पड़ेस कोड़े इन मुंदी लोग पड़ा निंगलों लोग पड़े इन वोल्डर लोग चित्रों ने मार्ड बेकोंड तेरे ही मैं आशीष के लिए इन लोगों को शुभ वाणी नमस्कार अपना अपना मार्ग जरा किस्ते पर कौन नोटिस करके बत्ते प्रेमिन और क्या ने दीप पत्ता कंधा वसान निर्माण कर गया �
ಸದಗುರು ವಿಚಾರ ಚಿತ್ರಗಳು ಅವರು ಒಂದು ವೀಕ್ಷಣೆಗೆ ವೀಕ್ಷಣೆಗೆ ಒಂದು ಒಂದು ಅವಕಾಶ ಮಾಡಿಕೊಡಿ, ಯಾಕಂದ್ರೆ ಅವರು ಸಾಕಷ್ಟು ನಿಮ್ಮ ಹಾದಿಯನ್ನೇ ಅವರು ಫಾಲೋ ಮಾಡಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾರೆ. ಈ ನಮ್ಮ ಒಂದು ಸಾಧನೆಯ ಗುರುತಿಸಿ ಚೇಂಬರ್ ಮತ್ತೆ ಎಲ್ಲಾ ಚೇಂಬರ್ನ ಪದಾಧಿಕಾರಿಗಳು, ಮಾಮಾವರಿ ಸರ್, ಜೈಜಗಿರಿ ಸರ್, ನಮ್ಮ ಚಿನ್ನೇಗೌಡರು ಸರ್, ಎಲ್ಲರನ್ನು ಇರುವಂತ ಎಲ್ಲರನ್ನು ನಮ್ಗೆ ಮತ್ತೆ ಹುರಿದುಂಬಿಸಿದ್ದಾರೆ ಇನ್ನೊಂದಷ್ಟು ಹೊಸ ಹೊಸ ಪ್ರಯತ್ನ ಮಾಡೋದಕ್ಕೆ. ಥ್ಯಾಂಕ್ ಯು ವೆರಿ ಮಚ್. ಮತ್ತೆ ಈ ಒಂದು ಸಂದರ್ಭದಲ್ಲಿ ಒಂದೇ ಒಂದು ಕೋರಿಕೆ ಏನು ಅಂತ ಅಂದ್ರೆ ಸರ್, ಅಂದ್ರೆ ನನ್ನ ಪ್ರಕಾರ ಯಾರೇ ಆಗ್ಲಿ, ಅಂದ್ರೆ ಎಂಥ ಮೇಧಾವಿ ನಟರಾಗ್ಬೋದು, ನಿರ್ದೇಶಕರಾಗ್ಬೋದು, ಎಂಥ ದೊಡ್ಡ ಪ್ರೊಡಕ್ಷನ್ ಹೌಸ್ ಆಗ್ಬೋದು, ಯಾವತ್ತೋ ಒಂದ್ ದಿವಸ ಅವರು ಹೊಸದಾಗಿ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಯಾವತ್ತೋ ಅವರು ಒಂದ್ ದಿವಸ ಎಷ್ಟೋ ವರ್ಷಗಳ ಮುಂಚೆನಾದ್ರೂ ಸರಿ ಹೊಸಬರೇ ಆಗಿರ್ತಾರೆ. ಸೊ ಹೊಸಬರಿಗೆ ಯಾವ್ದೋ ಆ ಸಂದರ್ಭದಲ್ಲಿ ಒಂದು ಒಂದು ಎಂಗೇಜ್ಮೆಂಟ್ ಇದು ಸಿಕ್ಕಿರುತ್ತೆ. ಇವತ್ತು ನಮ್ಮ ಚಿತ್ರರಂಗದಲ್ಲಿ ಒಂದು ವರ್ಷದಲ್ಲಿ 253 ಸಿನಿಮಾ ರಿಲೀಸ್ ಆಗುವ ಹಂತಕ್ಕೆ ಬಂದಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಸಕ್ಸಸ್ ರೇಟ್ ಇಸ್ ವೆರಿ ಲೆಸ್, ಬಟ್ ಸ್ಟಿಲ್ ಮೂವೀಸ್ ಆರ್ ಹ್ಯಾಪನಿಂಗ್. ಇನ್ನೋ ಒಂದ್ ಕಡೆ ಈ ಹೊಸಬರ ಚಿತ್ರಗಳಿಗೆ ದಯವಿಟ್ಟು ಒಂದೇ ಒಂದು ಕೋರಿಕೆ ಏನಂತಂದ್ರೆ, ಇನ್ ಟರ್ಮ್ಸ್ ಆಫ್ ಥಿಯೇಟರ್ ಇಂದ ಹಿಡಿದು ಮತ್ತೆ ಅದರ ಸೇಲ್ ಮಾಡೋದ್ರ ತನಕ, ಅಂದ್ರೆ ಒಂದು ರಿಸರ್ವೇಶನ್ ಇದೆ. ಹೆಂಗೆ ಯಾವ ಒಂದು ಅವಾರ್ಡ್ ಕಮಿಟಿ ಆಗಿರ್ಬೋದು, ಗವರ್ಮೆಂಟ್ ಆಗ್ಲಿ, ಬೇರೆ ಪ್ರೈವೇಟ್ ಅವಾರ್ಡ್ಸ್ ಗಳಾಗ್ಬೋದು, ಎಲ್ಲೇ ಆಗ್ಲಿ, ಡೆಬ್ಯೂ ಕ್ಯಾಟಗರಿಗೆ ಒಂದು ರಿಸರ್ವೇಶನ್ ಸಿಟ್ಟಿದ್ದಾರೆ. ಅಂದ್ರೆ ಡೆಬ್ಯೂ ಪ್ರೊಡಕ್ಷನ್ ಅವರ್ಸ್, ಡೆಬ್ಯೂ ಡೈರೆಕ್ಟರ್, ಡೆಬ್ಯೂ ಆಕ್ಟರ್, ಆ ತರ ಹೇಗಿಟ್ಟಿದ್ದಾರೆ. ಅಕಸ್ಮಾತ್ ಚೇಂಬರ್ ಕೈಲಿ ಅದೊಂದು ಎಲ್ಲರಿಗೂ ಒಂದು ಮನವಿ ಪತ್ರ ಕೊಡೋದಾದ್ರೆ, ಎಲ್ಲ ಒಂದ್ ಕಡೆ ರಿಸರ್ವೇಶನ್ ಫಾರ್ ದ ಥಿಯೇಟರ್ಸ್, ಹೊಸ ಪಿಕ್ಚರ್ ಬರ್ತಾ ಇದೆ ಅಂದ್ರೆ ಇಷ್ಟು ಮಿನಿಮಮ್ ಥಿಯೇಟರ್ಸ್ ಅವ್ರಿಗೆ ಕೊಡ್ಬೇಕು ಅಂತನೋ, ಅಥವಾ ಇಷ್ಟು ಬೇಸಿಕ್ ಒಂದು ಏನು ಪರ್ಚೇಸಸ್ ಆಫ್ ದ ಫಿಲ್ಮ್ಸ್ ಇದರ್ ಫ್ರಮ್ ಸ್ಯಾಟಲೈಟ್ ಆಗ್ಬೋದು, ಇದಾಗ್ಬೋದು, ಒಂದು ಮಾಡಬೇಕು ಅಂತಾರಲ್ಲ, ಒಂದೇನಾದ್ರೂ ಒಂದು ಕಾಯ್ದೆ ತರಲ್ಲ, ಅಥವಾ ಅದು ಹೆಂಗೆ ನನ್ಗೂ ಅದು ಯಾವ ರೀತಿ ಮಾಡ್ಬೋದು ಅನ್ನೋದು ಗೊತ್ತಿಲ್ಲ. ಬಟ್ ಆ ತರ ನಾವು ಮಾಡೋಕ್ಕಾದ್ರೆ ಐ ಥಿಂಕ್ ಕಮರ್ಷಿಯಲಿ ಕೂಡ ಒಂದು ಎನ್ಕರೇಜ್ಮೆಂಟ್ ಅವ್ರಿಗೆ, ಅಂದ್ರೆ ಸಿನಿಮಾ ಸಾಕಷ್ಟು ಸಿನಿಮಾಗಳು ಮಾಡಕ್ಕೆ ಮುಂದೆ ಬರ್ತಾರೆ. ಬಟ್ ಅದನ್ನ ಹೇಗೆ ಯಾರು ತಗೋತಾರೆ, ಈಗ ನಿಮ್ಗೆ ಗೊತ್ತಿದೆ ಒಂದು ಸಿನಿಮಾ ದೊಡ್ಡ ದೊಡ್ಡ ಸಿನಿಮಾಗಳೇ ತಗೊಳಕ್ ಕಷ್ಟ ಇದೆ ಇವತ್ತು ಸ್ಯಾಟಲೈಟ್ ಓಟಿಟಿಯಲ್ಲಿ ಎಲ್ಲ. ಬಟ್ ಸಮೇ ಓಟಿಟಿ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಒಂದು ಒಳ್ಳೆ ಓಪನ್ ಸ್ಪೇಸ್ ಆಗ್ತಾ ಇದೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ, ನನ್ನ ಮುಂಬೈ ಫ್ರೆಂಡ್ಸ್ ಎಲ್ಲ ಮಾತಾಡ್ತಿರೋ ಪ್ರಕಾರ, ಸಾಕಷ್ಟು ಓಟಿಟಿ ಪ್ಲಾಟ್ಫಾರ್ಮ್ ಈಸ್ ಕಮಿಂಗ್ ಟು ಇನ್ವೆಸ್ಟ್ ಇನ್ ಕನ್ನಡ ಇಂಡಸ್ಟ್ರಿ ರೈಟ್ ನೌ. ಅಂದ್ರೆ ನನಗೇನೆ ಐ ಮೀನ್ ನನಗೇನೆ ಸಾಕಷ್ಟು ಅಪ್ರೋಚ್ ಬಂದಿದೆ ವೆಬ್ ಸೀರೀಸ್ ಫಿಲ್ಡ್ ಮಾಡಿ ಪ್ರೊಡಕ್ಷನ್ ಹೇಗೆ ಅಂತ. ಸೊ ಇಷ್ಟೆಲ್ಲ ಅವಕಾಶ ಇರುವಾಗ ಸಣ್ಣದ ಒಂದೇ ಒಂದು ಕೋರಿಕೆ ಅಂದ್ರೆ, ಇಷ್ಟು ವರ್ಷದಲ್ಲಿ ಅಟ್ಲೀಸ್ಟ್ ಎಷ್ಟು ಬೆಸ್ಟ್ 10 ಡೆಬ್ಯೂ ಮೂವೀಸ್ ಅಂತ, ಅಥವಾ ಬೆಸ್ಟ್ 5 ಡೆಬ್ಯೂ ಮೂವೀಸ್, ಅದು ಅವರು ಮ್ಯಾಂಡೇಟರಿ ಆಗಿ ತಗೊಳ್ಳಬೇಕು. ಆ ಥರ ಜನ ನಾವು ಮಾಡಿದ್ರೆ ಐ ಥಿಂಕ್ ಹೊಸಬರಲ್ಲಿ ಒಂದು ಕಾಂಪಿಟೇಷನ್ ಅಂತ ಹುಟ್ಟುತ್ತೆ. ಬೆಸ್ಟ್ ಕಂಟೆಂಟ್, ಬೆಸ್ಟ್ ಕ್ವಾಲಿಟಿ ಸಿನಿಮಾಗಳು ಬರೋಕ್ಕೆ ಅವಕಾಶ ಆಗುತ್ತೆ ಅಂತ ಒಂದು ನನ್ನ ಒಂದೇ ಒಂದು ಬೇಡಿಕೆ ಸರ್ ಇದು ಅಷ್ಟೇ. ಥ್ಯಾಂಕ್ ಯು ಸೋ ಮಚ್. ಕರೆದವರು ಸರ್, ಥ್ಯಾಂಕ್ ಯು. ಆಕ್ಚುಲಿ ಇದು ನಾವು ಅದೇ ಕೂಡ ಚೇಂಬರ್ ಇಂದ ಒಂದು ರಿಫಾರ್ಮೇಷನ್ ಬೇಕು ನಮ್ಮಲ್ಲೂ ಕೂಡ. ಸೊ ಈ ರಿಫಾರ್ಮೇಷನ್ ಅಲ್ಲಿ ಹೊಸಬರು ಮತ್ತೆ ಪ್ರಶಸ್ತಿ ಸ್ವೀಕರಿಸುವಂತ ಒಂದು ಆರ್ಟ್ ಫಿಲ್ಮ್ಸ್ ಅಂತ ಏನ್ ಕ್ಯಾಟಗರೈಸ್ ಮಾಡಿದ್ದೀವಿ ನಾವು. ಪ್ರತಿಯೊಬ್ಬರು ಹೆಂಗೆ ಕಮರ್ಷಿಯಲ್ ಅವ್ರಿಗೂ ಕೂಡ ಅನುಕೂಲ ಆಗೋಂಗೆ ಏನ್ ಮಾಡಬಹುದು ಅನ್ನೋ ಒಂದು ಕಾರ್ಯಗಳನ್ನ ಒಂದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಒಂದು ಕಮಿಟಿ ಫಾರ್ಮ್ ಮಾಡಿ ಆ ಕಮಿಟಿಯಿಂದ ಏನ್ ಮುಂದಕ್ಕೆ ಬದಲಾವಣೆಗಳು ಬೇಕು ನಮ್ಮ ಚಿತ್ರರಂಗಕ್ಕೆ, ಆ ನಿಟ್ಟಿನಲ್ಲಿ ನಾವು ಕೂಡ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಿಸುತ್ತೇವೆ. ಈಗ ನೆಕ್ಸ್ಟ್ ನಮ್ಮ ಪ್ರವೀಣ್ ಕೃಪಾಕರ್ ಸರ್, ಕಲೆಗಂಡದ ಗೌರವಾನ್ವಿತ ಅಧ್ಯಕ್ಷರು, ಮಹಮ್ಮದ್ ಸರ್ ಮತ್ತು ಮಾಜಿ ಅಧ್ಯಕ್ಷರು, ಹಿರಿಯರು, ಚಲನಚಿತ್ರರಂಗದ ಅತಿ ಹೆಚ್ಚು ಚಿತ್ರಗಳನ್ನು ನಿರ್ಮಿಸಿ ನಿರ್ಮಾಣ ಮಾಡಿ ಈ ಇದೇ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಮಾಜಿ ಆಗಿರುವಂತಹ ಅಮ್ಮಲರ ಅಪ್ಪಾಜಿ ಮತ್ತು ಜೈ ಜಗದೀಶ್ವರ, ನಾವು ನೋಡಿಕೊಂಡು ಬೆಳೆದಂತ ಮುಂದೆ ಅವರು ನನ್ನ ಮನೆ ಸ್ಥಾನದಲ್ಲಿ ಅವರು ಹೀರೋ ಆಗಿರ್ತಿದ್ರು ಆಗ ಫಲಿತಾಂಶ ಅಂತ ಚಿತ್ರದಲ್ಲಿ. ನಾನು ಫಿಲ್ಮ್ ಕಾಲೇಜಲ್ಲಿ ಮೈಸೂರಲ್ಲಿ ಓದ್ತಾ ಇದ್ರು, ನಾವುಗಳು ಮೇಬಿ ಹೈಸ್ಕೂಲ್, ಅವರುಗಳು ಗ್ಯಾಂಗ್ ನೋಡಿದ್ರೆ ಖುಷಿ ಆಗ್ತಿತ್ತು, ಒಳ್ಳೆ ಗ್ಯಾಂಗ್ ಇರ್ತಿದ್ರು ಮೈಸೂರಲ್ಲಿ. ಸೊ ಹಾಗೆ ಬೆಳೆದು ಬಂದಂತವ್ರು ಆ ಸಮಯದಿಂದಲೂ ಸಿನಿಮಾ ಅಂದ್ರೆ ಒಂದು ಹುಚ್ಚಿತ್ತು, ಗೀಳಿತ್ತು. ಇವತ್ತು ನಮ್ಮ ಎಲ್ಲರ ಆರೈಕೆ ಮತ್ತು ಭಗವಂತನ ಆಶೀರ್ವಾದದಿಂದ ಕನ್ನಡ ಚಲನಚಿತ್ರ
ರಂಗಕ್ಕೆ ಕೊಡುಗೆಯಾಗಿ ನಾವು ಮಾಡಿರುವಂತಹ ತಲೆದಂಡವನ್ನ ಆ ಚಿತ್ರನ ರಾಷ್ಟ್ರೀಯ ಮಟ್ಟದಲ್ಲಿ ರೆಕಗ್ನೈಸ್ ಮಾಡಿ ಅಲ್ಲಿ ಒಂದು ಪರಿಸರ ಕಾಳಜಿ ಇರುವಂತ ಉತ್ತಮ ಚಿತ್ರ ಅಂತ ನರ್ಶನ್ ಅವಾರ್ಡ್ ಬಂದಿರುವಂಥದ್ದು ವೈಯಕ್ತಿಕವಾಗಿ ನನಗೂ ನಮ್ಮ ಪ್ರೊಡಕ್ಷನ್ ಹೌಸ್ಗೂ ಕೃಪಾನಿಧಿ ಕ್ರಿಯೇಷನ್ಸ್ ಅಂತ ನನ್ನ ಶ್ರೀಮತಿ ಹೇಮಾಮಾಲಿನಿ ಕೃಪಾಕರ್ ಅವರು ಅದರ ಪೂವಾರಿ. ನಿಜವಾದೊಂದು ಸಂತಸದ ವಿಷಯ. ಅದರ ಜೊತೆ ಟು ಬಿ ವೆರಿ ಫ್ರಾಂಕ್ ಕನ್ನಡ ಚಲನಚಿತ್ರರಂಗಕ್ಕೆ ಬಂದಿರುವಂತಹ ಒಂದು ಅವಾರ್ಡ್ ಅಂತ ನಾನು ಕೂಡ ಭಾವಿಸ್ತೀನಿ. ಆದರೆ ನನ್ನ ಗೆಳೆಯರಿಂದಗೆ ಇನ್ನು ಹೆಚ್ಚು ಅವಾರ್ಡ್ಗಳು ಬರಬೇಕಿತ್ತು. ಆ ಸಾಲಿನಲ್ಲಿ ಕನ್ನಡ ಚಲನಚಿತ್ರರಂಗ ಹೂ ಆಗ್ಲಿ, ಈ ಕಮರ್ಷಿಯಲಿ ಒಂದು ಎರಡು ಕೆ ಜಿ ಎಫ್ ಟೂ ಅಥವಾ ಚಾರ್ಲಿ ಎಲ್ಲ ಆದ್ಮೇಲೆ ಆಲ್ ಓವರ್ ಇಂಡಿಯಾ ಕನ್ನಡ ಚಲನಚಿತ್ರರಂಗ ಅಥವಾ ಭಾರತ ದೇಶದಲ್ಲಿ ಕನ್ನಡ ಚಲನಚಿತ್ರರಂಗ ಕಡೆ ತಿರುಗಿ ನೋಡೋಂಗೆ ಆಗಿದೆ. ಅದೇ ರೀತಿ ಕ್ವಾಲಿಟಿ ಫಿಲ್ಮ್ಸ್ ಅನ್ನ ಮಾಡಿ ಇನ್ನು ಹೆಚ್ಚು ಅವಾರ್ಡ್ಗಳನ್ನ ಕನ್ನಡ ಚಿತ್ರರಂಗ ತರ್ತದೆ ಅಂತ ನಾನು ಕೂಡ ಭಾವಿಸ್ತೀನಿ. ಪವನ್ ಸರ್ ಹೇಳಿದಾಗೆ ರಿಯಲಿ ಇಟ್ಸ್ ಅ ವೆರಿ ಗುಡ್ ಸಜೆಷನ್. ನಾನು ಕೂಡ ಅದನ್ನು ಸ್ವಲ್ಪ ಅದರ ಛಾಯಲ್ಲಿ ಹೇಳೋಣ ಅಂತ ಬಟ್ ಅವ್ರು ಬಹಳ ವಿಸ್ತಾರವಾಗಿ ಹೇಳ್ಬಿಟ್ರು. ತಿರ್ಗಿ ನಾನು ಅದನ್ನೇ ಹೇಳಕ್ ಇಷ್ಟಪಡಲ್ಲ. ನನ್ನ ಕಡೆಯಿಂದ ಅವ್ರು ಚಿಕ್ಕ ಕೋರಿಕೆ ವಾಣಿಜ್ಯ ಮಂಡಳಿಗೆ ಸರ್, ನಿಮಗೂ ಎಲ್ಲರೂ ಗೊತ್ತು, ಇಡೀ ಕರ್ನಾಟಕ ಗೊತ್ತು, ನನ್ನ ಚಿತ್ರದ ಪ್ರೊಟಾಗನಿಸ್ಟ್ ನ್ಯಾಷನಲ್ ಅವಾರ್ಡ್ ವಿನ್ನರು ಸಂಚಾರಿ ವಿಜಯ್ ಅವ್ರ ಕಾಲ ಆಗೋದು, ನನ್ನ ಚಿತ್ರದ ಕಟ್ಟಿಂಗ್ ಆಗ್ತದ್ರು, ಖಂಡಿತವಾಗ್ಲೂ ನಾನು ಹಾಗೆ ಜಗಣ ಹೇಳಿದ ರೀತಿಯಲ್ಲಿ ನಿಮ್ಮ ಎಲ್ಲಾ ಪದಾಧಿಕಾರಿಗಳಿಗೂ ಅಥವಾ ನೀವು ಎಷ್ಟು ಜನ ಬೇಕಾದ್ರೆ ಇನ್ವೈಟ್ ಮಾಡಿ ನಮ್ಮ ತಲೆದಂಡವನ್ನು ಡೊಳ್ಳು ಚಿತ್ರವನ್ನ ನಾವು ಶೋ ಮಾಡ್ತೀವಿ ಸರ್. ವೆನ್ ಯು ಹೇಳಿ ಹಾಗಾಗಿ ಇಂಡಸ್ಟ್ರಿಯ ಕಲಾವಿದರು, ನಟ ನಟಿಯರು, ತಂತ್ರಜ್ಞರು ಅಂಡ್ ನನ್ನ ಪ್ರಿಯ ಮಾಧ್ಯಮ ಮಿತ್ರರು ನೆಕ್ಸ್ಟ್ ಏನನ್ನ ಬೇಕಾದ್ರೆ ಕರೀರಿ ಸರ್. ವಿ ವಿಲ್ ಆರ್ಗನೈಸ್ ಅಂಡ್ ವಿ ವಿಲ್ ಶೋ ಅವರ್ ಫಿಲ್ಮ್ಸ್. ಓನ್ಲಿ ಒಬ್ಬ ಒನ್ ಥಿಂಗ್, ಅದರ ಟೆಕ್ನಿಕಾಲಿಟಿ, ಕ್ವಾಲಿಟಿ ಅಂಡ್ ಪ್ರೆಸೆಂಟೇಷನ್ ಏನಿದೆ ಅಂತ ಸರ್ ಹೇಳಿದ್ರು. ಮುಂದಿನ ಪೀಳಿಗೆ ಅವ್ರಿಗೆ ಸಪೋರ್ಟ್ ಆಗ್ಬೇಕು. ಮುಂದಿನ ಯುವ ನಿರ್ದೇಶಕರುಗಳು ಅಥವಾ ಬರುವಂತ ಹೊಸ ನಿರ್ದೇಶಕರುಗಳು ಅಥವಾ ನಿರ್ಮಾಪಕರುಗಳಿಗೆ ಹೇಗೆ ಮಾಡಿದ್ರೆ ನಮ್ಮ ಸಿನಿಮಾ ಸೇಲ್ ಆಗ್ಬೋದು, ಯಾವ ಕಂಟೆಂಟ್ನ ತಗೋತಾರೆ. ಈಗ ನನ್ನ ನೋಡಿ, ಆಲ್ಮೋಸ್ಟ್ 6-7 months ಬ್ಯಾಕ್ ಇಂಡಿಯನ್ ಪೆನೋರಮಾ ಹೋದ ತಕ್ಷಣ ಝೀ ಜೊತೆ ನನ್ನ ಕಮಿಟ್ಮೆಂಟ್ ಆಯಿತು. ಝೀ ಕನ್ನಡ ಮತ್ತು ಝೀ ಫೈವ್ OTT ಚಾನಲ್ಗೆ ನನ್ನ ಚಿತ್ರವನ್ನು ಕೊಟ್ಟಿದ್ದೀನಿ ಆಲ್ರೆಡಿ. ZEE5 ಅಲ್ಲಿ ಮೇ ತಿಂಗಳಿಂದ ಬರ್ತಾ ಇದೆ. ಝೀ ಕನ್ನಡದಲ್ಲಿ ಹೋದ ಭಾನುವಾರ ಅಷ್ಟೇ 3:30 ವರ್ಲ್ಡ್ ಪ್ರೀಮಿಯರ್ ಆಯಿತು. ಅಂಡ್ ಬಹಳ ಹೆಮ್ಮೆ ವಿಷಯ ಅಂದ್ರೆ ಅದು ಇಂಟರ್ನಲ್ ಅಲ್ಲಿ ನಾನು ಝೀ ಚಾನಲ್ ಅವರಿಗೆ ರಿಕ್ವೆಸ್ಟ್ ಮಾಡಿ 1% ಆಫ್ ವ್ಯೂವಿಂಗ್ ಎಷ್ಟು ಆಗಿರ್ಬೋದು ಅಂತ ನನ್ನ ಕುತೂಹಲ ಕೇಳಿದೆ. ಅಪ್ರಾಕ್ಸಿಮೇಟ್ಲಿ 1.28 crore ವ್ಯೂಸ್ ಆಗಿದೆ ಒನ್ ಡೇ. ಸೊ ಇಟ್ ಇಸ್ ಅ ವೆರಿ ವೆರಿ ಪಾಸಿಟಿವ್ ಥಿಂಗ್. ಇಫ್ ದ ಸಿನಿಮಾ ಕಂಟೆಂಟ್ ಇಸ್ ಗುಡ್ ತಗೋತಾರೆ. ಸೊ ನಾನೇನು ಹೇಳಿ ಕೊಟ್ಟೆ ಅಂದ್ರೆ, ದಯವಿಟ್ಟು ಚೇಂಬರ್ ವತಿಯಿಂದ ಅಧ್ಯಕ್ಷರು, ಚೇಂಬರ್ ವತಿಯಿಂದ ದಯವಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಒಂದು ಚಿಕ್ಕ ಮನವಿ ಮಾಡಿ, ಯಾವುದಾದ್ರು ಒಂದು ರಸ್ತೆ ಅಥವಾ ಸರ್ಕಲ್ಗೆ ದಿವಂಗತ ಸಂಚಾರಿ ಹೆಸರು ಇಡಲಿಕ್ಕೆ ದಯವಿಟ್ಟು ಒಂದು ಮನವಿ ಮಾಡಿ ಅಂತ ನಾ ಈ ಮೂಲಕ ಚೇಂಬರ್ ಕೇಳ್ಕೊತೀನಿ. ಸಂಚಾರಿ ವಿಜಯ್ ಅಭಿಮಾನಿಗಳು, ಅವರ ಪಂಚನಹಳ್ಳಿಯ ಬಹಳಷ್ಟು ಜನ ಅಭಿಮಾನಿಗಳು, ಅವನ ಕುಟುಂಬದವರು, ಸಹೋದರರು, ನನಗೆ ಈ ಮನವಿನ ದಯವಿಟ್ಟು ಹೇಗಾದ್ರು ಮಾಡಿ ಮುಖ್ಯಮಂತ್ರಿಗಳು ಮುಗಿಸಿ ಅಂದ್ರೆ ನಾವು ಅಷ್ಟು ದೊಡ್ಡ ವ್ಯಕ್ತಿಗಳಲ್ಲ, ಮುಖ್ಯಮಂತ್ರಿ ಕುರಿತು ಮಾತಾಡೋಷ್ಟು. ಅಟ್ಲೀಸ್ಟ್ ನಮ್ಮೊಂದು ಒಂದು ಒಂದು ಮಾಧ್ಯಮ ಇದೆ, ಒಂದು ತಾಯಿ ಮನೆ ಇದ್ದಂಗೆ ಚೇಂಬರು. ನಮ್ಮ ಸಮಸ್ಯೆಯನ್ನು ಇಟ್ಕೊಳ್ಕೊತೀವಿ, ದಯವಿಟ್ಟು ತಾವು ಚೇಂಬರ್ ತಗೊಂಡೋಗಿ ಸಾರಿ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು. ಇದೊಂದೇ ರಿಕ್ವೆಸ್ಟು ಸರ್, ಪವನ್ ಸರ್ ಹೇಳ್ದಂಗೆ ಹೊಸ ಚಿತ್ರಗಳಿಗೆ, ಹೊಸಬರ ಚಿತ್ರಗಳಿಗೆ ದಯವಿಟ್ಟು ಏನಾದ್ರು ವ್ಯವಸ್ಥೆ ಮಾಡಿ, ಕಾರ್ಯಾಗಾರ ಮಾಡಿ, ನಮ್ಮನ್ನು ಇನ್ವೈಟ್ ಮಾಡಿ, ನಾವು ಬರ್ತೀವಿ ಎನಿ ಟೈಮ್ ಯು ಆರ್ ಚೇಂಬರ್ ಫಾರ್ ದ ಗುಡ್ ಕಾಸ್. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಸರ್. ಸಮಾಧಾನ ಅಸಮಾಧಾನ ಅನ್ನೋ ವಿಚಾರ ಚರ್ಚೆ ಮಾಡುವಂತದ್ದು ಬೇಸಿಗೆ ಅಲ್ಲ. ಆದ್ರೂ ಕೂಡ ಸಿ, ನನಗೂ ಆಸೆ ಇರುತ್ತೆ ನಾ ಐಶ್ವರ್ಯ ರೈನೇ ಮದುವೆ ಆಗ್ಬೇಕು ಅಂತ. ನಾನು ಹೇಮಾಮಾಲಿನಿ ಅನ್ನೋದನ್ನ ಮದುವೆ ಆಗಿರ್ತೇನೆ. ಬಟ್ ಏನೋ ಒಂದು ಅದರಲ್ಲಿ ಒಂದು
ಅವರೇನೋ ಮಾನದಂಡ ಇತ್ತು ತಾಂತ್ರಿಕವಾಗಿ ಬಹಳಷ್ಟು ಗಲಾಟೆಗಳಾಗುವ ಸಾಧ್ಯತೆಗಳಿತ್ತು. ನನ್ನನ್ನು ಉರುದುಂಬಿಸಿ ಕೇಸ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತೆಲ್ಲ ಹೇಳಿದ್ರು. ಬಟ್ ಎಲ್ಲ ಒಂದ್ ಕಡೆ ವೆನ್ ಐ ರಿಯಲೈಸ್ಡ್ ನೋ ಇಟ್ ಇಸ್ ನಾಟ್ ಸೆನ್ಸ್ ವಾಟ್ ಐ ಆಮ್ ಡೂಯಿಂಗ್ ಅಂತ ಐ ಬಿಲ್ಟ್ ದ ಪ್ಲೇಸ್ ಅಂಡ್ ವೆಂಟ್ ಬ್ಯಾಕ್ ಟು ಮೈಸೂರು. ಯಾಕೆಂದ್ರೆ ಯಾವ ವಿಚಾರವನ್ನು ಕಾನೂನು ಬಾಹಿರವಾಗಿ ರೂಲ್ ದಾಟಿ ಮಾಡೋಕ್ಕಾಗಲ್ಲ. ಸೊ ನಮ್ಗೆ ಆಸೆ ಖಂಡಿತ ಆಸೆ ಇತ್ತು. ಸಿ ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಕ್ ಒಪಿನಿಯನ್ಸ್ ಇತ್ತು ವಿಜಯ್ಗೆ 100% ನ್ಯಾಷನಲ್ ಅವಾರ್ಡ್. ಇನ್ನೊಂದು ಬರ್ತದೆ ಪೋಸ್ಟ್ನಿಮಸ್ ಅವ್ರು ಹೋಗಿದ್ರು ಸಹ ಆ ಗೌರವ ಸಲ್ಲುತ್ತೆ ಅಂತ. ಅದೇನು ಮಾಡೋದೆಲ್ಲ ನೋಡ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಸೊ ಇಟ್ಸ್ ಬೆಟರ್ ನಾಟ್ ಟು ಸ್ಪೀಕ್ ಆನ್ ದಟ್. ವಿ ಶುಡ್ ಆನರ್ ಅಂಡ್ ಬಿ ಹ್ಯಾಪಿ ವಿತ್ ವಾಟ್ ವಿ ಹ್ಯಾವ್. ಸಂಚಾರಿ ವಿಜಯ್ ಅಭಿನಯಿಸಿರುವಂತ ಚಿತ್ರಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿದೆಯಲ್ಲ, ಮೋರ್ ದನ್ ಹ್ಯಾಪಿ ಅಂತ ಸಂತೋಷ. ತುಂಬಾ ಖುಷಿಯ ವಿಚಾರ ಇದು. ಮೊದಲಿಂದಾಗಿ ಯಾಕೆ ಅಂತಂದ್ರೆ ನಮ್ಮೆಲ್ಲರ ಮಾತೃಸಂಸ್ಥೆ ಫಿಲ್ಮ್ ಚೇಂಬರ್ ಕಡೆಯಿಂದ ಒಂದು ಸನ್ಮಾನ ಮಾಡಿಸ್ಕೊಳ್ಳೋದು ರಾಷ್ಟ್ರ ಪ್ರಶಸ್ತಿ ಸಿಕ್ಕಂತೆ ಒಂದು ದೊಡ್ಡ ಖುಷಿಯ ಮಾತು ನನಗೆ. ಸರಿಯಾದ ಅಂಶ ನನ್ನ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಪವನ್ ಮೊಡೆಯರ್ ಅವರು ಖುದ್ದು ಒಬ್ಬರು ದೊಡ್ಡ ನಿರ್ದೇಶಕರು, ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಕೊಟ್ಟಿರೋರು. ಅವರು ತಮ್ಮ ಮೊದಲ ನಿರ್ಮಾಣನ ಇನ್ನೊಬ್ಬ ನಿರ್ದೇಶಕನ ಕೈಲಿ ಮಾಡಿಸೋದು ಆ ನಂಬಿಕೆ ಇದಕ್ಕೆ ಒಂದು ತುಂಬಾ ದೊಡ್ಡ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ಸರ್. ಯಾವುದಕ್ಕೂ ಕಡಿಮೆ ಮಾಡ್ದೇನೆ, ಕಂಪ್ಲೀಟ್ ಟ್ರಸ್ಟ್ ಇಟ್ಟು ಈ ಸಿನಿಮಾ ಮಾಡಿಕೊಟ್ಟಿದ್ದಕ್ಕೆ ಮತ್ತೆ ಅದಕ್ಕೆ ಒಂದು ಮುಖ ಸಿಕ್ಕಿದೆ ಅಂತ ನಾನು ಭಾವಿಸ್ಕೊಂಡೆ. ವೆರಿ ಥ್ಯಾಂಕ್ಫುಲ್. ಈ ಒಂದು ಪ್ರಶಸ್ತಿ ಇಂದ ನಾನು ಇನ್ನ ಒಳ್ಳೆಯ ಸಿನಿಮಾಗಳನ್ನ ಮಾಡೋ ಪ್ರಯತ್ನ ಮಾಡ್ತೀನಿ, ಇದೊಂದು ಒಳ್ಳೆ ಮೋಟಿವೇಶನ್ ಅಂತ ಹೇಳ್ತಾ ತುಂಬಾ ತುಂಬಾ ಧನ್ಯವಾದಗಳು ಸರ್ ನಮ್ಮ ಮಾತನ್ನ ಇಲ್ಲಿಗೆ ಹೋಗಿ. ಥ್ಯಾಂಕ್ ಯು ಸೋ ಮಚ್. ಈ ಒಂದು 20 ವರ್ಷದಿಂದ ಮಾತಾಡಿದ್ರೆ ಆಗ್ತಿರ್ಲಿಲ್ಲ, ಬಟ್ ಇವತ್ತಿನ ದಿನ ಯಂಗ್ಸ್ಟರ್ಸ್ ಆರ್ ವೆರಿ ಇಂಟೆಲಿಜೆಂಟ್, ತುಂಬಾ ಬುದ್ಧಿವಂತರು. ಈ ತರ ಸಿನಿಮಾ ನೋಡೋಕೆ ಖಂಡಿತ ಆಸಕ್ತಿ ತೋರ್ತಾ ಇದ್ದಾರೆ. ಅಂಡ್ ದೇ ವಾಂಟ್ ಸಮಥಿಂಗ್ ನ್ಯೂ, ಆ ನ್ಯೂ ಅನ್ನಂತ ನಾವು ಅವರಿಗೆ ತೋರಿಸ್ತಾ ಇಲ್ಲ. ಅದೇ ಬೇಜಾರು. ಎಲ್ಲಾ ಚಿತ್ರಗಳು ಎಲ್ಲಾ ಪ್ರಶಸ್ತಿ ಚಿತ್ರಗಳಲ್ಲಿ ಏನಾದ್ರು ವಿಶೇಷತೆ ಇದ್ದೇ ಇರುತ್ತೆ, ಖಂಡಿತ ಇರುತ್ತೆ. ಅದನ್ನ ತೋರ್ಸಕ್ಕೆ ನಾವು ಫೇಲ್ ಆಗ್ತಾ ಇದೀವಿ ಅಷ್ಟೇ ಹೊರತು ಖಂಡಿತ ಅದೇನಿದ್ದು ನಮ್ ಚೇಂಬರ್ ಮೇಲ್ಗಡೆ ಒಂದು ಥಿಯೇಟರ್ ಅಂತ ಮಾಡಿದ್ರೆ ಇಲ್ಲೇ ಟಿಕೆಟ್ ತಗೊಂಡು ಮಾಡುವ ಕಲೆಯೇ ಅಷ್ಟೇ. ನಾನು ಒತ್ತಡ ತರ್ತಾ ಇಲ್ಲ ಅವ್ರ ಜೈಲಿ ನಿಜ. ಸರ್ ಇದನ್ನ 4 ವರ್ಷದಲ್ಲೇ ಪ್ರಯತ್ನ ಮಾಡಿದ್ವಿ ಪ್ರಯತ್ನ. ಸ್ವಲ್ಪ ಬೇಸ್ಮೆಂಟ್ ಯಾವ ತರ ಇದೆ ಗೊತ್ತಿಲ್ಲ, ಅದನ್ನ ಇಂಜಿನಿಯರ್ ಕರೆಸಿ ಟೆಸ್ಟ್ ಮಾಡಿಸಿ ಆಮೇಲೆ ಚಾಲ್ ಮಾಡ್ತಾರೆ. ಯಾಕಂದ್ರೆ ನಾವಾಗಿರೋದು ಬರೀ ಒಂದು ಹಾಕ್ತಾರೆ, ಮೇಲೆ ಒಂದು ಹಾಕ್ದಾಗ ಏನಾಗುತ್ತೆ ಗೊತ್ತಿಲ್ಲ. ಆ ಇಂಜಿನಿಯರ್ ಹೇಳಿತ್ತು ಅದೇನಾಗ್ತದೆ, ನಮ್ಮ ಹಿಂದಿನ ಅಧ್ಯಕ್ಷರು ಹೇಳಿದ್ವಿ ಅದನ್ನ ಸುಮ್ಮನೆ. ಅದು ಈಗಿನ ಅಧ್ಯಕ್ಷರು ಕಾರ್ಯಸೂತ್ರರಾಗಿ ಅದನ್ನ ಬಗ್ಗೆ ಟೆಸ್ಟ್ ಮಾಡಿಸಿ ಒಳ್ಳೆ ಅಲ್ಲ. ದೊಡ್ಡ ಸ್ಟ್ರಕ್ಚರ್ ಏನು ಬೇಕಾಗಲ್ಲ ಅಂತ ನನಗೆ ಅನ್ಸುತ್ತೆ. ಆಕ್ಟ್ರೆಸ್ ಶೀಟ್ ಹಾಕಿನೆ ಅದಕ್ಕೆ ಕಂಡೀಷನ್ ಪ್ರೂಫ್ ಮಾಡಿ ಮಾಡಬಹುದು ಚಾನ್ಸಸ್ ಇದೆ. ಈ ಅದಕ್ಕೆ ದೊಡ್ಡ ತಳಪಾಯ ಏನ್ ಬೇಕಾಗಲ್ಲ ಅಂತ ನನ್ನ ಸಲಹೆ. ಇಲ್ಲ ನೀವು ಬಂದ್ರೆ ಈಗಾಗಲೇ ನಮ್ಮ ಚಿನ್ನೇಗೌಡ ಅವರು ಅಧ್ಯಕ್ಷರಾಗಿದ್ದಾಗ ಕೂಡ ನಮ್ಮ ಬಿಬಿಎಂಪಿ ಇರ್ತಕ್ಕಂಥ ಮೇಯರ್ ಮತ್ತು ಕಮಿಷನರ್ ಎಲ್ಲ ನಾವೊಂದು ಮನವಿ ಕೂಡ ಸಲ್ಲಿಸಿದ್ದೆ. ಯಾಕಂದ್ರೆ ಏನು ನಮ್ಮ ರಂಗಭೂಮಿಗೆ ಕಲಾಕ್ಷೇತ್ರಗಳು ಮಾಡಿದರೆ ಅದರ ಒಂದು ಇವತ್ತು ಬೆಂಗಳೂರು ಜಿಲ್ಲೆಯ 4 ಮೂಲೆಯಲ್ಲಿ 5 ಮೂಲೆಯಲ್ಲಿ ಅಟ್ಲೀಸ್ಟ್ ಒಂದು ಈ ತರ ಒಂದು ಚಿತ್ರಗಳ ಪ್ರೋತ್ಸಾಹ ನಿಟ್ಟಲ್ಲಿ ಹಾಗಾಗಿ ಒಂದು ಪ್ರತ್ಯೇಕವಾಗಿ ಒಂದು 150-500 ಆಸನದ ಒಂದು ಥಿಯೇಟರ್ ಮಾಡಿ ಅಂತ ಕೂಡ ಅವಾಗಲೇ ಕೊಟ್ಟಿದ್ದು. ಬಟ್ ಅದನ್ನ ಫಾಲೋ ಅಪ್ ಕೂಡ ನಾವು ಇದ್ದೀವಿ ಸರ್. ಹಾಗಾದ್ರೆ ಈಗ ಹಂಗೆ 3 ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಹೇಳಿ ಕಟ್ಟ ಚಿತ್ರ ಈ ತರದ ಸಿನಿಮಾಗಳು ಮತ್ತು ಸಾಂಪ್ರದಾಯಿಕ ಕನ್ನಡ ಚಿತ್ರಗಳ ಅದಕ್ಕೆ 5-6 ಜನ ಅಪ್ಲೈ ಮಾಡಿರೋದು ಜಾಸ್ತಿ ಜನ ಯಾರು ಅಪ್ಲೈ ಮಾಡಿರೋದು ಗೊತ್ತಿಲ್ಲ. 50 ಲಕ್ಷ ರೂಪಾಯಿ ಸಮಸ್ಯೆ ಇದೆಯಲ್ಲ ಅದಕ್ಕೆ 1,500 ಥಿಯೇಟರ್ ಇದ್ರು ಈಗ 500 ಏನಾಗಿದೆ ಅದಂತೆ. ಈಗ ಸರ್ಕಾರ ಈಗ ಆಕ್ಚುಲಿ 40-60
ಒಂದು ಜಾಗದಲ್ಲಿ ಕೂಡ 100-120 ಸೀಟ್ ವ್ಯವಸ್ಥೆ ಕೂಡ ಈಗಾಗಲೇ ಈ ತುಂಬಾ ಈಸಿ ಪರ್ಮಿಷನ್ ಕೂಡ ಕೊಡ್ತಾ ಇದ್ದಾರೆ ಸರ್ಕಾರದ ಅದೊಂದು ಆಗ್ತಾ ಇದೆ ಅದು ಬಟ್ ಅದು ಖಂಡಿತ ಒಂದು ಲಕ್ಷ ನಮ್ಗೆ ಒಂದು ಇಪ್ಪತ್ತಾರು ಖಂಡಿತ ಒಂದು ಬೆಂಗಳೂರು ಸಿಟಿ ವ್ಯಾಪ್ತಿಯಲ್ಲಿ ಆಗ್ಬೋದು ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ ಆದ್ರೂ ಖಂಡಿತ ಈ ತರ ಒಂದು ಪ್ರಯತ್ನ ಆಗ್ತದೆ ಅಂತೇಳಿ ಕಲೆಕ್ಟರ್ ಈಗಾಗಲೇ ಆಗಿದೆ ತಮ್ಗೆ ಗೊತ್ತಿದೆ ಆಗಿದೆ ಬಟ್ ಅದು ಖಂಡಿತ ಒಂದು ಎಲ್ಲಾ ಒಂದು ಬಡಾವಣೆ ಕೂಡ ಅದಾಗುತ್ತೆ ಅಂತೇಳಿ ಅಂತ